ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಇಂದಿನ ಭಾಗದಲ್ಲಿ ಸವತೆಕಾಯಿಯ ಉಪಯೋಗಗಳು, ಅದರ ಸೌಂದರ್ಯವರ್ಧಕಗಳ ಬಗ್ಗೆ ತಿಳಿದುಕೊಳ್ಳೋಣ. ತಿನ್ನಲು ಸಾಕಷ್ಟು ರುಚಿಕರವಾದ ಹಣ್ಣುಗಳು, ತರಕಾರಿಗಳು ಇದ್ದರೂ ಎಲ್ಲರೂ ಸವತೆಕಾಯಿಯನ್ನು ತುಂಬ ಇಷ್ಟಪಡುತ್ತಾರೆ. ಸವತೆಕಾಯಿ ಆರೋಗ್ಯಕ್ಕೆ ಉತ್ತಮವಾದ ಔಷಧವಾಗಿದೆ. ಸೌಂದರ್ಯವರ್ಧಕವಾಗಿ ಹೆಣ್ಣು ಮಕ್ಕಳ ಗೆಳತಿಯಾಗಿದೆ. ಬೇಸಿಗೆಯಲ್ಲಿ ಬಾಯಾರಿಕೆಯನ್ನು ಕಡಿಮೆ ಮಾಡುವ ಒಳ್ಳೆಯ ನೀರಿನ ಭಂಡಾರವಾಗಿದೆ. ಸಲಾಡ್ಗಳಲ್ಲಿ ಸವತೆಕಾಯಿಯನ್ನು ಯಥೇಚ್ಛವಾಗಿ ಉಪಯೋಗಿಸುತ್ತಾರೆ. ತಿನ್ನಲು ಬಹು ರುಚಿಕರವಾಗಿರುವುದರಿಂದ ಎಲ್ಲರೂ ಇದನ್ನು ಇಷ್ಟಪಡುತ್ತಾರೆ. ದೇಹವನ್ನು ತಂಪಾಗಿರಿಸುತ್ತದೆ. ಸವತೆಕಾಯಿಯಲ್ಲಿ 95% ನೀರು ಇರುವುದು. ದಾಹವು ತಕ್ಷಣವೇ ನಿವಾರಣೆಯಾಗುವುದು. ಸ್ಥೂಲಕಾಯದವರು ಸವತೆಕಾಯಿಯನ್ನು ತಿಂದರೆ ಅವರ ದೇಹದ ತೂಕವು ಕಡಿಮೆಯಾಗುವುದು. ಹಸಿರು ಸವತೆಕಾಯಿ ಹೆಚ್ಚಿನ ಔಷಧೀಯ ಗುಣವನ್ನು ಹೊಂದಿದೆ. ಸೌಂದರ್ಯವರ್ಧಕವಾಗಿಯೂ ಇದನ್ನು ಬಳಸುತ್ತಾರೆ. ಹಲವಾರು ಕ್ರೀಮ್ಗಳಲ್ಲಿ ಇದನ್ನು ಬಳಕೆ ಮಾಡುತ್ತಾರೆ. ಸವತೆಕಾಯಿಯಲ್ಲಿ ವಿಟಮಿನ್ ಸಿ, ವಿಟಮಿನ್ ಎ, ಫೋಲಿಕ್ ಆಸಿಡ್, ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಸಿಲಿಕಾ ಹೇರಳವಾಗಿದೆ. ಶರೀರದಲ್ಲಿ ಸೇರ್ಪಡೆಯಾದ ವಿಷ ಪದಾರ್ಥಗಳನ್ನು ಸುಲಭವಾಗಿ ತೊಲಗಿಸುತ್ತದೆ. ಎದೆ, ಶ್ವಾಸಕೋಶಗಳ, ಉದರ ವ್ಯಾಧಿಗೆ ಸವತೆಕಾಯಿ ತುಂಬ ಒಳ್ಳೆಯದು. ದಿನವೂ ಸವತೆಕಾಯಿ ತಿಂದರೆ ಮಲಬದ್ಧತೆ ದೂರವಾಗುವುದು. ಹೊಟ್ಟೆಯಲ್ಲಿರುವ ಹುಳುಗಳನ್ನು ನಾಶ ಮಾಡುತ್ತದೆ. ಮೂತ್ರಪಿಂಡದಲ್ಲಿಯೂ ಮೂತ್ರಾಶಯದಲ್ಲಿನ ಕಲ್ಲನ್ನು ಕರಗಿಸುತ್ತದೆ. ಸವತೆಕಾಯಿ ಚೂರುಗಳನ್ನು ಕಣ್ಣಿನ ಮೇಲಿಟ್ಟರೆ ಉರಿ ಕಡಿಮೆಯಾಗುತ್ತದೆ. ನವೆ, ಸುಟ್ಟ ಗಾಯಗಳು, ಹುಣ್ಣುಗಳಿಗೆ ಅರ್ಧ ಗಂಟೆ ಒಳಗೆ ಉಪಶಮನ ಸಿಗುತ್ತದೆ. ಸೌಂದರ್ಯವರ್ಧಕವಾಗಿ ಸವತೆಕಾಯಿ. ಚರ್ಮಕ್ಕೆ ಸಹಜವಾದ ಸೌಂದರ್ಯವನ್ನು ದೊರಕಿಸಿಕೊಡುತ್ತದೆ. ಎಲ್ಲ ರೀತಿಯ ಫೇಸ್ ಪ್ಯಾಕ್ಗಳಲ್ಲಿ ಇದನ್ನು ಸೇರಿಸುತ್ತಾರೆ. ಚರ್ಮವನ್ನು ಶುಭ್ರಗೊಳಿಸಿ ಮೃದುವಾಗಿ ಮಾಡುತ್ತದೆ. ಸುಕ್ಕು ನಿವಾರಣೆ ಮಾಡಿ ಮುಖದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ನಿದ್ರೆ ಮಾಡುವ ಮುನ್ನ ಸವತೆಕಾಯಿ ಚೂರುಗಳನ್ನು ಕಣ್ಣಿನ ಮೇಲೆ ಇಟ್ಟುಕೊಂಡರೆ ಕಣ್ಣಿನ ಕೆಳಗಿರುವ ಕಪ್ಪು, ಸುಕ್ಕು ಕಡಿಮೆಯಾಗಿ ದಣಿದ ಕಣ್ಣು ಹೊಳೆಯುವಂತೆ ಮಾಡುತ್ತದೆ. ಚರ್ಮಕ್ಕೆ ಕಾಂತಿ ಹೆಚ್ಚಿಸುತ್ತದೆ. ಪಾಲಕ್, ಕ್ಯಾರೆಟ್ ಜೊತೆಗೆ ಸ್ವಲ್ಪ ಸವತೆಕಾಯಿ ರಸ ಸೇರಿಸಿ ಆಗಾಗ ಕುಡಿಯುತ್ತಿದ್ದರೆ ಕೂದಲು ಚೆನ್ನಾಗಿ ಬೆಳೆಯುತ್ತದೆ. ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಮೊಡವೆ ಸಮಸ್ಯೆಗಳಿಗೂ ಇದರಿಂದ ಉತ್ತಮ ಫಲಿತಾಂಶ ಸಿಗುವುದು. ಇಂದಿನ ಈ ಉಪಯುಕ್ತ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.